पंचायती सदस्य खासगी फोटो वायरल पंचायती सदस्य टी बेगूर यस टी बेगूर ग्राम पंचायती सदस्य विरुद्ध एसपी गे दूर दाखल पंचायती सदस्य खासगी फोटोवन वायरल पंचायती सदस्य अन्नो प्रश्न मूडि बर्ता है। टी बेगूर ग्राम पंचायती सदस्य विरुद्ध एसपी गे दूर दाखल है। टी बेगूर ग्राम पंचायती सदस्य बीके मुनिराजु विरुद्ध दूर दाखलांतु बीके मुनिराजु विरुद्ध ग्राम पंचायती सदस्य पुष्परिंद एसपी गे दूरन पुष्प मुनिराजु मेले एफआईआर दाखल नेलमंगल ग्रामांतर ठानेयल्लि एफआईआर दाखलागित्तु। इन्नु दूरन हिंपडेयलु मुनिराजु बेदरिके हाकिरो आरोप केळि बंदिदे। एफआईआर वापस पडेदिद्रे खासगी वीडियो वैरल माडोदागि पंचायती सदस्य बीके मुनिराजु बेदरिके हाकिद्दारे अन्नो आरोप इदीग केळि बंदिरुव इन पुष्पारद्दु एनलागिरुवंतहा बेत्तले फोटोगळु वैरल आगिवे। फोटोगळन्नु मुनिराजु वैरल माडिद्दारे अंत पुष्प आरोपिसिद्दारे। बग्गे क्रम जरुगिसुवंते बेंगळूरु ग्रामांतर एसपी गे दूरु नीडलागिदे। ग्राम पंचायती सदस्ये पुष्पारिंद नीडलागिरुवंतहा दूरिदु। सर नम टी बेगूर पंचायती सामान्य सभेली ऐकाएकी बोर्वेल कोरीतिदे सर नम गमनक बंदिल्ल अधिकारी गमनक बंदिल्ल सर अदु ना होगी तड़े माडोदक्के मूरु बिट्टवळु ओटेगे एनु तिंतिया अव्याच शब्दगळिंद निल्सि अवमान माडिदरे। नम रूरल स्टेशन अल्ली नेलमंगलदल्ली कंप्लेंट माडिद्वि ना होगी तक्षण इन्फॉर्म माड्तारे सर पोलीस अवरु नम्मल्लि रेस्पॉन्स इल्ल ओंदु कंप्लेंट कोट्टिद्दु स्लिप कोडि सर वापस ओद कोड्तीनि अंतनु कोड्ता इल्ल सर नम्मल्लि ನಮಗೆ ನಮ್ಮ ನಲ್ಮಂಗಲ ಸ್ಟೇಷನ್ ಅಲ್ಲಿ ರೂರಲ್ ಸ್ಟೇಷನ್ ಅಲ್ಲಿ ನಮಗೆ ರೆಸ್ಪಾನ್ಸ್ ಇಲ್ಲ ಅಂದ್ಬಿಟ್ಟು ನಾವು ಎಸ್ ಪಿ ಸಾಹೇಬ್ ಹತ್ರ ಬಂದಿದ್ದೀವಿ। ಸಾಹೇಬ್ರು ನಿನ್ನ ಮೀಟ್ ಮಾಡಿದ್ರೆ ನಿರ ನಾನು ಕೊಡಿದ್ದೀವಿ। ಇವ್ರು ಏನು ನ್ಯಾಯ ಲೇಡೀಸ್ಗೆ ಈ ಥರ ದೌರ್ಜನ್ಯ ಮಾಡ್ತಾರೆ ಅಂದರೆ ನಮ್ಮ ಲೇಡೀಸ್ ಎಲ್ಲಿ ಸರ್ ಮನೆಯ ಹೌದು ಸರ್ ಅದೇನು ಅಂತ ನಾನು ನೋಡಿಲ್ಲ ಸರ್ ಅದು ಕಣ್ಣಿಂದ ಏನು ಬ್ಲಾಕ್ ಮೇಲ್ ಮಾಡಿದ್ದೀನಿ ಕಂಪ್ಲೇಂಟ್ ಮಾಡಿದ್ಯಾ ನೀನು ಆಮೇಲೆ ಹಂಗೆ ಹಿಂಗೆ ನೀನು ನಂಗೆ ಮಾಡ್ತೀನಿ ಬಟ್ಟೆ ಬಿಚ್ಚಿ ಹೊಡಿತೀವಿ ಅಂತ ಅವ್ರು ಎಂ ಪಿ ಎಲ್ಲ ಮಾತಾಡಿದ್ದಾರಂತೆ। ಬಟ್ ಅದು ಆಡಿಯೋ ಸಮೇತ ಬಂದಿದೆ। ನಾನು ಸಾಮಾನ್ಯ ಸಭೆಯಲ್ಲಿ ಆಡಿಯೋ ಸಮೇತ ರೆಕಾರ್ಡ್ ಮಾಡಿದ್ದೀನಿ ಸರ್ ನಾನು ಅವಾಚ್ಯ ಶಬ್ದಗಳಿಂದ ಮಾತಾಡಿದ್ದೀನಿ। ದಯವಿಟ್ಟು ನನಗಾದ ಅಹುಮಾನ ಸಭೆಯಲ್ಲಿ ನಮ್ಮ ಟಿಬಿಗೆ ಪಂಚಾಯಿತಿಯಲ್ಲಿ ಯಾರಿಗೆ ಹೆಣ್ಣುಮಕ್ಕಳಿಗೆ ಆಗಕೂಡದು ವಿಡಿಯೋ ಕಟ್ ಇದೆ ಮೇಡಂ ಯಾರು ಅಂತ ಹೇಳಿ ಮಾತಾಡ್ತೀನಿ। ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್। ವಿಶ್ವನಾಥ್ ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಇದೀಗ ಪಂಚಾಯಿತಿ ಸದಸ್ಯೆ ದೂರನ್ನ ದಾಖಲಿಸಿದ್ದಾರೆ। ಸದಸ್ಯೆಯ ಒಂದಷ್ಟು ಫೋಟೋಗಳು ಬೆತ್ತಲೆ ವಿಡಿಯೋ ಫೋಟೋಗಳು ವೈರಲ್ ಮಾಡೋದಾಗಿ ಸದಸ್ಯ ಬೆದರಿಕೆ ಹಾಕಿದ್ದಾನೆ ಅಂತ ದೂರನಲ್ಲಿ ಉಲ್ಲೇಖಿಸಲಾಗಿದೆ। ಏನಿದು ಸ್ಟೋರಿ ಈ ಬಗ್ಗೆ ಮತ್ತಷ್ಟು ಮಾಹಿತಿ? ಮೊದಲು ಖಂಡಿತವಾಗಲು ಏನು ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯನ ವಿರುದ್ಧ ಈಗಾಗಲೇ ಎಸ್ಪಿ ಗೆ ದೂರನ್ನ ನೀಡಿರುವಂತದ್ದು ಅದು ಪಂಚಾಯಿತಿ ಸದಸ್ಯಯಾಗಿರುವಂತಹ ಪುಷ್ಪ ಎಂಬುವರು ಟಿ ಬೇಗೂರು ಗ್ರಾಮ ಪಂಚಾಯಿತಿ ಸದಸ್ಯ ಬಿಕೆ ಮುನಿರಾಜು ಹಾಗೂ ಈತನ ಸಹಪಾಠಿ ಈತನ ಗೊತ್ತಿರೋನು ಅಂತ ಹೇಳಲಾಗ್ತಾ ಇರುವಂತಹ ವಸಂತ ವಿರುದ್ಧವಾಗೂ ಕೂಡ ಈಗ ಪ್ರಕರಣ ದಾಖಲಾಗಿರುವಂತದ್ದು। ಗ್ರಾಮ ಪಂಚಾಯಿತಿ ಸದಸ್ಯ ಪುಷ್ಪರಿಂದ ಈಗಾಗಲೇ ಕಂಪ್ಲೇಂಟ್ ಕೂಡ ರಿಜಿಸ್ಟರ್ ಆಗಿರುವಂತದ್ದು। ಈಗ ಪಂಚಾಯಿತಿ ಸಭೆಯಲ್ಲಿ ಮುನಿರಾಜು ಪುಷ್ಪರನ್ನ ನಿಂತಿದ್ದ ಬೈದಿದ್ದ ಅನ್ನೋ ಒಂದು ಹಿನ್ನೆಲೆಯಲ್ಲಿ ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ಒಂದು ಎಫ್ಐಆರ್ ಕೂಡ ದಾಖಲಾಗಿರುತ್ತೆ। ಎಫ್ಐಆರ್ ದಾಖಲಾದ ಮೇಲೆ ಈ ಮುನಿರಾಜು ಎಂಬಾತ ನಿನ್ನ ಖಾಸಗಿ ಫೋಟೋಗಳನ್ನು ನಾನು ವೈರಲ್ ಮಾಡ್ತೇನೆ ಈ ಎಫ್ಐಆರ್ ಅನ್ನ ಈ ದೂರನ್ನು ವಾಪಸ್ ಪಡೆದು ಹೋದ್ರೆ ಅನ್ನೋ ಒಂದು ಬೆದರಿಕೆಯನ್ನು ಕೂಡ ಹಾಕಿರುವಂತದ್ದು। ಈ ಬೆದರಿಕೆಯನ್ನು ಹಾಕಿದ ನಂತರವೂ ಕೂಡ ಈ ಪುಷ್ಪ ಅವರು ಎಫ್ಐಆರ್ ಅನ್ನ ಈ ದೂರನ್ನ ಕಂಪ್ಲೇಂಟ್ ಅನ್ನು ವಾಪಸ್ ಅನ್ನ ತಗೊಂಡಿರಲಿಲ್ಲ। ಹೀಗಾಗಿ ಈ ಫೋಟೋಗಳನ್ನ ಅಂದ್ರೆ ಈಗ ಪುಷ್ಪರದ್ದು ಎನ್ನುವಾದ ಒಂದು ಖಾಸಗಿ ಫೋಟೋಗಳೇನಿದೆ ಅವುಗಳು ಸಾಕಷ್ಟು ವೈರಲ್ ಆಗ್ತಾ ಇದೆ। ಈ ವೈರಲ್ ಆಗಿರುವಂತಹ ಫೋಟೋಗಳನ್ನ ಈ ಮುನಿರಾಜು ಹಾಗೂ ವಸಂತ ವೈರಲ್ ಮಾಡಿದ್ದಾರೆ ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಪುಷ್ಪ ಅವರು ಗಂಭೀರವಾಗಿ ಆರೋಪವನ್ನು ಮಾಡಿ ನಿನ್ನೆ ಗ್ರಾಮಾಂತರ ಎಸ್ಪಿ ಏನಿದ್ದಾರೆ ಮಲ್ಲಿಕಾರ್ಜುನ ಬಾಲದಂಡಿ ಇವರ ಬಳಿ ಭೇಟಿಯಾಗಿ ಒಂದು ದೂರನ್ನು ಕೊಡುವಂತಹ ಕೆಲಸವನ್ನು ಕೂಡ ಮಾಡಿರುವಂತದ್ದು। ಈಗ ಎಸ್ಪಿ ಗೆ ದೂರನ್ನು ಕೊಟ್ಟ ಹಿನ್ನೆಲೆಯಲ್ಲಿ ಈಗ ಎನ್ಸಿಆರ್ ಕೂಡ ದಾಖಲಾಗಿದೆ। ಈ ಫೋಟೋಗಳನ್ನ ಮುನಿರಾಜು ಹಾಗೂ ವಸಂತ ಮಾಡಿದ್ದಾರೆ ಅಂದ್ರೆ ಪುಷ್ಪ ಅವರು ಮೂರನೇ ವ್ಯಕ್ತಿ ಜೊತೆ ಮಾತನಾಡಿದ್ದಾರೆ ಎನ್ನುವಾದ ಈ ಫೋಟೋಗಳು ಇವೆಲ್ಲ ಇವು ಸಾಕಷ್ಟು ವೈರಲ್ ಕೂಡ ಆಗ್ತಾ ಇದೆ। ಹೀಗಾಗಿ ಇವರ ವಿರುದ್ಧ ಏನು ಮುನಿರಾಜು ಮತ್ತು ವಸಂತ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ಬೇಕು ನನಗೆ ಅನ್ಯಾಯ ಆಗಿದೆ ನನ್ನ ಮಾನಹಾನಿ ಆಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಪುಷ್ಪ ಅವರು ಈಗ ಕಂಪ್ಲೇಂಟ್ ಅನ್ನು ಕೊಟ್ಟಿರುವಂತದ್ದು। ಹೀಗಾಗಿ ಅವರು
ತುಂಬಾ ನೊಂದುಕೊಂಡು ಮಾಧ್ಯಮಗಳು ಕೂಡ ಮುಂದೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮುನಿರಾಜು ಮತ್ತು ವಸಂತ ನನ್ನ ಮಾನಹರಣ ಮಾಡಿದ್ದಾರೆ, ಖಾಸಗಿ ಫೋಟೋಗಳನ್ನು ವೈರಲ್ ಮಾಡ್ತಾ ಇದ್ದಾರೆ. ಇದು ಯಾವ ಫೋಟೋಸ್ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ, ಆ ಫೋಟೋಗಳನ್ನು ನಾನು ನೋಡಿಲ್ಲ. ಆದರೆ ಕೆಲವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಇದು ಹರಿದಾಡ್ತಾ ಇದೆ ಅನ್ನೋ ಒಂದು ಮಾತುಗಳು ಕೂಡ ಯಾರೋ ನೋಡಿ ನನಗೆ ಇನ್ಫಾರ್ಮ್ ಮಾಡಿದ್ದಾರೆ. ಹೀಗಾಗಿ ನಾನು ಕಂಪ್ಲೇಂಟ್ ಅನ್ನು ಕೂಡ ರಿಜಿಸ್ಟರ್ ಮಾಡಿದ್ದೇನೆ. ನನಗೆ ನ್ಯಾಯ ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈಗ ಗ್ರಾಮಾಂತರ ಎಸ್ ಪಿಗೆ ದೂರನ್ನು ಕೂಡ ಕೊಟ್ಟಿರುವಂತದ್ದು ಕಾದು ನೋಡಬೇಕಾಗಿದೆ. ಈಗ ಎನ್ ಸಿ ಆರ್ ಕೂಡ ದಾಖಲಾಗಿರುವಂತದ್ದು ಮುನಿರಾಜು ಮತ್ತು ವಸಂತ ವಿರುದ್ಧವಾಗಿ, ಮುಂದಿನ ಕ್ರಮವನ್ನ ಆ ಪೊಲೀಸರು ಏನ್ ಕೈಗೊಳ್ತಾರೆ ಅಂತ ಮೊದಲು. ಥ್ಯಾಂಕ್ ಯು ವಿಶ್ವನಾಥ್ ನಿಮ್ಮೆಲ್ಲ ಮಾಹಿತಿಗಾಗಿ. ಪ್ರತಿಕ್ಷಣದ ಸುದ್ದಿಗಾಗಿ ಜಿ ಕನ್ನಡ ನ್ಯೂಸ್ ಆಪ್ ಡೌನ್ಲೋಡ್ ಮಾಡಿ. ಲೈವ್ ಟಿವಿ, ಲೇಟೆಸ್ಟ್ ಅಪ್ಡೇಟ್ಸ್, ಎಂಟರ್ಟೈನ್ಮೆಂಟ್, ಲೈಫ್ ಸ್ಟೈಲ್, ಟೆಕ್ನಾಲಜಿ ಸುದ್ದಿ ನಿಮ್ಮ ಅಂಗೈಯಲ್ಲಿ.